ಕಾಂಗ್ರೆಸ್ ಪಕ್ಷ ಬಗ್ಗಲ್ಲ ಜಗ್ಗಲ್ಲ ಹೆದರಲ್ಲ ಇಂತಹ ನೂರಾರು ಕೇಸ್ ಹಾಕಿದ್ರು ಕೂಡ ಹೋರಾಟ ಮಾಡುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ ಸೋ ಇಡೀ ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡುತ್ತಾ ಕಾಂಗ್ರೆಸ್ ಪಕ್ಷ ಇದಕ್ಕೆಲ್ಲ ಹೆದರುವಂತ ಪಕ್ಷ ಅಲ್ಲ ಈ ಸರ್ಕಾರಕ್ಕೆ ನೈತಿಕತೆ ಇದೆಯಾ ಸಿಟಿ ರವಿಯವರ ನಾಲಿಗೆ ಅವರ ಸಂಸ್ಕೃತಿ ಅವರು ತೋರಿಸುತ್ತೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರಿಗೆ ಕಿರುಕುಳ ಏನು ಕೊಡ್ತಾ ಇದ್ದಾರೆ ಇಡಿ ಅವರು ಐಟಿ ಮೂಲಕ ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ಈ ದೇಶದಲ್ಲಿ ಕಾನೂನು ಅಂತ ಉಳಿದಿದೆಯಾ नाचिके आगे इवतु टी वि नोड़ता नम एम पी सुरेश दिनेश गुंडूरव एच के पाटील कत्न पै हाबे तड़ दृश्य माध्यम नोड़ी निजवा दुर्दैव प्रजाप्रभुत्व व्यवस्था अवकाश को देश पोलिस राज्य मिट्टारे एम पी एम एल एक्स मिनिस्टर नम प्रदेश नम एसी आफीस होते आफीस होता इवत सोनिया गांधी राहुल गांधी ऐन किरुकुळ इवर इवर सी बी ऐन इडियन इवर निम्बी इवर मुंचूणि घटक फ्रंटल आर्गनेशन अदान बल्कि दुर्बलतेमकोतर अद्वन कीव्र खंडस्तवी ना नोड़ी इवतु नेशनल हेराल्ड 2015 क्लोज आगे मत अदन्न ओपन किरुकुळक्के केस कांग्रेस पक्ष बग्गल्ल जग्गल्ल हेदरल्ल इंतह नूरार केस हाकिद्रू कूड होराट माडुव शक्ति कांग्रेस पक्षक्किदे इडी देशद कांग्रेस कार्यकर्तरु इवत्तु श्रीमती सोनिया गांधीयवर हिंदे राहुल गांधीयवर परवागि होराट माडक्के तयारिद्दीवि नोडोण ಏನು ಇಡೀ ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡುತ್ತಾ ಕಾಂಗ್ರೆಸ್ ಪಕ್ಷ ಇದಕ್ಕೆಲ್ಲ ಹೆದರಂತ ಪಕ್ಷ ಅಲ್ಲ ಇವತ್ತು ಯಾವುದೇ ಇಲ್ಲ ಏನು ಕೇಸ್ ಇಲ್ಲ ಕೇವಲ ಅವರು ಮುಚ್ಚಾಗಿದ ಕೇಸ್ನ ಮತ್ತೆ ಓಪನ್ ಮಾಡಿ ಕಿರುಕುಳಕೊಂಡಂತ ಷಡ್ಯಂತ್ರ ರಾಜಕೀಯ ಷಡ್ಯಂತ್ರ ಏನು ಮಾಡ್ತಾರೆ ಅದಕ್ಕೆಲ್ಲ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ಇಂತ ಘಟನೆಗಳಿಂದ ಇವತ್ತು ಇಡೀ ದೇಶ ನೋಡ್ತಾ ಇದೆ ಇವತ್ತು ದೃಶ್ಯ ಮಾಧ್ಯಮವನ್ನು ನೋಡ್ತಾ ಇದ್ದೀವಿ ನಾವು ಯಾವ ರೀತಿಯಲ್ಲಿ ಅವರು ಪೊಲೀಸ್ನ ಬಳಕೆ ಮಾಡ್ತಾರೆ ಅದನ್ನ ತೀವ್ರವಾಗಿ ನಾವು ಖಂಡನೆ ಮಾಡ್ತಾ ಇಂತ ನಾವು ನಿರಂತರ ಮತ್ತೆ ನಾವು ಹೋರಾಟ ಮಾಡುವಂತ ಬೀದಿಗೆ ಬಂದು ಹೋರಾಟ ಮಾಡುವಂತ ಸಮಯ ಬರುತ್ತೆ ಅಂತ ಮಾತನ್ನ ಹೇಳಿ ಈ ಸರ್ಕಾರಕ್ಕೆ ಎಚ್ಚರಿಸಿ ಯಾಕಂದ್ರೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಆದರೆ ನೀವು ಮಾಡುವಂತ ನಿಮ್ಮ ಏನು ದೌರ್ಜನ್ಯಗಳು ಇವತ್ತು ಜನ ಇವತ್ತು ಉತ್ತರ ಕೊಡ್ತಾರೆ ಅಂತ ಮಾತನ್ನ ಹೇಳಕ ಬಯಸುತ್ತೆ ಅಲ್ಪಸಂಖ್ಯಾತರ ಮೇಲೆ ದಲಿತರ ಮೇಲೆ ಹಿಂದುಳಿದ ವರ್ಗಗಳ ಮೇಲೆ ಕೇಸ್ಗಳು ಆಗ್ತಾ ಇದೆ ಅದು ಶಿವಮೊಗ್ಗದಲ್ಲಿ ಇರಬಹುದು ಹುಬ್ಳಿ ಧಾರವಾಡದಲ್ಲಿ ಇರಬಹುದು ಬೆಂಗಳೂರಲ್ಲಿ ಇರಬಹುದು ಇಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರಬಹುದು ಶಿವಮೊಗ್ಗದಲ್ಲಿ ಒಂದು ಕೊಲೆ ಆಗುತ್ತೆ ಕೂಡಲೇ 25 ಲಕ್ಷ ಪರಿಹಾರ ಕೊಡ್ತಾರೆ ಈ ಸರ್ಕಾರ ಅದೇ ರೀತಿ ಗದಗ ಜಿಲ್ಲೆಯ ಸಮೀರಬ್ಬ ಹುಡುಗ ಕೊಲೆ ಆಗ್ತಾನೆ ಇಲ್ಲಿ ಅವರು 1 ರೂಪಾಯಿ ಅವರಿಗೆ ಸಹಾಯ ಮಾಡಿಲ್ಲ ಸೈನಿಕನಿಗೆ ಸೈನಿಕ ಸೈನಿಕ ಆದ್ರೆ ಇಂತಹ ತಾರತಮ್ಯ ಯಾಕೆ ಇದೊಂದು ಸರ್ಕಾರ ಜೀವಂತವಾಗಿದೆಯಾ ಇದು ನಾನು ಹೇಳಿದ್ರೆ ನಿಮಗೆ ಬೆಂಗಳೂರು ಇರಬಹುದು ಶಿವಮೊಗ್ಗ ಇರಬಹುದು ಹುಬ್ಳಿ ಧಾರವಾಡ ಇರಬಹುದು ಬೇಕಂತ ಹಿಡ್ಕೊಂಡು ಹೋಗಿ ಕೇಸ್ ಹಾಕಿ ಹೆದರಿಸ ತಂತ್ರಗಾರಿಕೆ ಈ ಸರ್ಕಾರ ಮಾಡ್ತಾ ಇದೆ ಕಳೆ 6 ತಿಂಗಳಿಂದ ನಿರಂತರವಾಗಿ ಒಂದು ಸಮಾಜದ ಮೇಲೆ ಬೇರೆ ಬೇರೆ ರೀತಿಯಲ್ಲಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಈ ಸರ್ಕಾರಕ್ಕೆ ನೈತಿಕತೆ ಇದೆಯಾ ಇವತ್ತು ಹೇಳಿಕೆ ದಿನಗಳಿಗೆ ಕೆಲವು ಸಂಘಟನೆಗಳು ಕೇಳಿ ಇಲ್ಲ ಲೆಟ್ ಮಿ ಕಂಪ್ಲೀಟ್ ಕೆಲವು ಸಂಘಟನೆಗಳು ನಿರಂತರವಾಗಿ ಹೇಳಿಕೆ ಕೊಡ್ತಾರೆ ಈ ಸರ್ಕಾರ ಅವರಿಗೆ ಯಾಕೆ ಕಡಿವಾಣ ಹಾಕ್ತಾ ಇಲ್ಲ ಆದ್ರೆ ನಾನು ಹೇಳ್ತೀನಿ ಯಾವುದೇ ಸಂಘಟನೆ ಇರಲಿ ಯಾವುದೇ ಜಾತಿಯ ಸಂಘಟನೆ ಇರಲಿ ಯಾರು ತಪ್ಪು ಮಾಡಿದ್ರೆ ಕೋಮುವಾದ ವಿಷಯವಾದ ಬಿಸಿ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಸರ್ಕಾರ ಕ್ರಮ ತಗೋಬೇಕು ಇವತ್ತು ನಾನು ಯಾವುದೇ ಒಂದು ಸಂಘಟನೆ ಬಗ್ಗೆ ಹೇಳ್ತಾ ಇಲ್ಲ ಯಾವುದೇ ಸಂಘಟನೆ ಇರಲಿ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ರಾಜ್ಯದಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಕುವೆಂಪು ಹೇಳಿದಂಗೆ ಇದು ಶಾಂತಿಯ ತೋಟ ಇವತ್ತು ಅಂತ ಸಂದರ್ಭದಲ್ಲಿ ಇವರು ನಿರಂತರವಾಗಿ ಈ ಸಮಾಜನ ಹೊಡೆಯುವಂತ ಶಕ್ತಿಗಳಿದೆ ಅದನ್ನ ಕಡಿವಾಣ ಹಾಕಿದ್ರೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಸಿಟಿ ರವಿಯವರ ನಾಲಿಗೆ ಅವರ ಸಂಸ್ಕೃತಿ ಅವರು ತೋರಿಸುತ್ತೆ ಅವರು ಮುಂಚೆ ಪಂಡಿತ್ ಜವಾಹರಲಾಲ್ ನೆಹರು ಕೂಡ ಟೀಕೆ ಮಾಡಿದ್ರು ಯಾ ಅವರ ಯೋಗ್ಯತೆ ತಕ್ಕಂತೆ ಮಾತಾಡಿದ್ರೆ ಅದಕ್ಕೆ ಒಳ್ಳೆಯದು ಆ ಯೋಗ್ಯತೆ ಸಿಟಿ ರವಿಗಿಲ್ಲ ನಾಚಿಕೆ ಆಗಬೇಕು ಅಂತ ಹೇಳಿಕೆ ಕೊಡ್ತಾರೆ ಅವರು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರು ಇಂತ ಹೇಳಿಕೆ ನಾವು ಕೂಡ ಪದ ಬಳಕೆ ಮಾಡಬಹುದು ಆದರೆ ನಮಗೆ ಅವರ ಸಂಸ್ಕೃತಿ ಇಲ್ಲ ನಮಗೆ ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ